ಆಶೀರ್ವಾದಗಳನ್ನು ಲೆಕ್ಕಕ್ಕಿಡು, ಶಾಪವನ್ನಲ್ಲ. ಒಂದು ಕುಟುಂಬದಲ್ಲಿ ರಾಮ್, ರಾಧಾ ಮತ್ತು ಅವರ ಒಂದೇ ಮಗ ಅರ್ಜುನ್ ಜೀವಿಸುತ್ತಿದ್ರು. ರಾಮ್ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದ. ಆತನು ತುಂಬಾ ಶ್ರಮಜೀವಿ ಮತ್ತು ಅವನ ಕುಟುಂಬವನ್ನು ಪೋಷಿಸಲು ಹಾಗೂ ಮೂಲಭೂತ ಅಗತ್ಯಗಳು ಪೂರೈಸೋ ಅಷ್ಟು ಸಂಪಾದನೆ ಇತ್ತು. ಅರ್ಜುನ್ ತುಂಬಾ ತುಂಟ ಹುಡುಗ, ಯಾವಾಗಲೂ ಹೊಸ ಹೊಸ ವಸ್ತುಗಳನ್ನೇ ಕೇಳ್ತಿದ್ದ. ಒಂದಿನ ಅವನು ಅವರಪ್ಪನ ಹತ್ರ ಹೋಗಿ ಅವನಿಗೆ ಇಷ್ಟವಾದ ಸ್ಪೋರ್ಟ್ ಶೂ ಅನ್ನು ಕೊಡಿಸಲು ಕೇಳುತ್ತಾನೆ. ರಾಮ್ ಕೆಲಸ ಮುಗಿಸ್ಕೊಂಡು ಅರ್ಜುನ್ ಕೇಳಿದ್ದ ಶೂಗಳ ಬಗ್ಗೆ ವಿಚಾರಿಸಲು ಅಂಗಡಿಗೆ ಹೋಗ್ತಾನೆ. ಆದರೆ ಆ ಶೂಸ್ ತುಂಬಾ ದುಬಾರಿಯಾಗಿತ್ತು. ಅದರಿಂದ ರಾಮ್ ಬೇರೆ ಶೂಸ್ ಅನ್ನು ಕೊಂಡ್ಕೊಂಡು ಮನೆಗೆ ಬರ್ತಾನೆ. ರಾಮ್ ಅರ್ಜುನ್ಗೆ ಹೊಸ ಶೂಸ್ ಕೊಟ್ಟಾಗ ಅವನು ಕೇಳಿದ ಶೂಸ್ ಅವರ ತಂದೆ ಕೊಂಡು ಬರಲಿಲ್ಲ ಅಂತ ತುಂಬ ಸಬ್ಬಗಾಗ್ತಾನೆ ಅರ್ಜುನ್. ಅವನು ತುಂಬ ಅತ್ಕೊಂಡು ಕೋಪದಿಂದ ಮನೆಯಿಂದ ಹೊರಗೆ ಹೋಗ್ಬಿಡ್ತಾನೆ. ಆತನು ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಸ್ವಲ್ಪ ಸಮಯಕ್ಕೆ ಆತನು ಬಸ್ ಸ್ಟಾಪಲ್ಲಿ ಕೂತ್ಕೊಳ್ತಾನೆ ಹಾಗೂ ಅವನಿಗೆ ಬೇಕಾದ ದುಬಾರಿ ಶೂಸ್ ಎಲ್ಲಿ ಸಿಗುತ್ತೆ ಅಂತ ಯೋಚಿಸ್ತಿದ್ದ. ಆಗ ಆತನ ಮುಂದೆ ಒಂದು ಹುಡುಗ ಕುಂಟುತ್ತಾ ಅವನ ಮುಂದೆ ಬರ್ತಾನೆ. ಅರ್ಜುನ ಹುಡುಗನ ನೋಡಿ ಆಶ್ಚರ್ಯ ಪಡ್ತಾನೆ, ಯಾಕೆ ಅಂದ್ರೆ ಅವನಿಗೆ ಕಾಲುಗಳಿರೋದ್ರಿಲ್ಲ. ಅವನ ಕಣ್ಣಿಂದ ನೀರು ಬರೋಕೆ ಶುರುವಾಯ್ತು. ಅವನಿಗೆ ಅಕ್ಕರೆ ತೋರಿಸೋ ಕುಟುಂಬ ಹಾಗೂ ಅವನಿಗೆ ಕಾಲಿರೋದಕ್ಕೆ ದೇವರಿಗೆ ಧನ್ಯವಾದ ಹೇಳ್ತಾನೆ. ನೀತಿ: ಆಶೀರ್ವಾದಗಳನ್ನು ಲೆಕ್ಕಕ್ಕಿಡು, ಶಾಪಗಳನ್ನಲ್ಲ. ಕೌಂಟ್ ದ ಬ್ಲೆಸ್ಸಿಂಗ್ಸ್ ನಾಟ್ ದ ಕರ್ಸಸ್. ಇನ್ ಅ ಫ್ಯಾಮಿಲಿ ಲಿವ್ಡ್ ರಾಮ್, ರಾಧಾ ಅಂಡ್ ದೇರ್ ಓನ್ಲಿ ಸನ್ ಅರ್ಜುನ್. ರಾಮ್ ಯೂಸ್ ಟು ವರ್ಕ್ ಇನ್ ಅ ಫ್ಯಾಕ್ಟ್ರಿ. ಹಿ ಯೂಸ್ ಟು ವರ್ಕ್ ವೆರಿ ಹಾರ್ಡ್ ಅಂಡ್ ಅರ್ನ್ಡ್ ಇನಫ್ to support his family with the basic needs. Arjun was a naughty boy. He always used to keep asking for new things. One day, he asked his father to get him a new pair of his favorite sports shoes. After work, Ram went to a shop and inquired for the shoes Arjun had asked for. But those shoes were very expensive. So Ram bought another pair of shoes and returned home. When Ram gave the new shoes to Arjun, Arjun was very disappointed that his father did not bring him the shoes that he wanted. He cried a lot and left the house in anger. He started walking on the streets. And after some time, he sat near a bus stop and wondered when he would get the expensive pair of shoes that he wanted. Just then, another boy passed by on his crutches. When Arjun saw that boy, he was shocked to see that the boy had no legs. Tears started falling from Arjun's eyes. He thanked God for giving him legs and a family who was so caring. Moral: count the blessings, not the curses.